ವೀರನ್ ಕತೆ ಹೇಳ್ತೇನೆ. ವೀರನ್ ಕತೆ. ಮೋಡನ ದೆಕ್ಕಲೆ ಬೆಟ್ಟ ದಾಡಿಯಲ್ಲಿ ಇದ್ದಿತು ಒಂದು ಸುಂದರ ಕಾಡು. ಕೋಮಲ ಮನಸ್ಸಿನ ವನ್ಯರ ಬಳಗದ ಹಸಿರಿನ ಸಿರಿವದ್ದ ಗಂಧದ ಬೀಡು. ಸ್ವಾಭಿಮಾನದಿ ಎಣವ ಒತ್ತು ತಲುಪಿದೆ ಸ್ಮಶಾನವ. ಬಾಗಿದ ನಡು ಬಗ್ಗಿದ ತಲೆ ಎಷ್ಟು ಶಾಪ ವಿಧಿ ಬರಹಕ್ಕೆ ಬದುಕು ನೀಡಿದ ಭಗೀರಥನ ಮೇಲೂ ಹೊರಟು ಹೋಯ್ತು ನಂಬಿಕೆ. ಹೊರಟೇ ಹೋಯ್ತು ನಂಬಿಕೆ. ಸೂತ್ರಧಾರನ ಸೂತ್ರ ಹರಿದು ಅಹಂಕಾರದಿ ಎದೆ ಬಿರಿದು ಮೆರವ ಅಸೂರರ ಹುಟ್ಟಡಗಿಸುವ ದೊರೆಯ ನೊಂದು ಬೆಂದವರ ಭರವಸೆಯ ಹೊತ್ತು ಬಂದಳು ಒಬ್ಬಳು ಮಹಾತಾಯಿ. ಗರ್ಭದಿ ನನ್ನಿರಿಸಿ ಊರಲಿ ನಡೆಯುತ್ತೀರೆ ತೇರಲಿ ಕುಳಿತಂತೆ ಅಮ್ಮ. ಗುಮ್ಮ ಬಂತೆನಿಸಿ ಹೆದರಿ ನಿಂತಾಗ ನಿನ್ನ ಸೆರಗೆ ಕಾವಲು ಅಮ್ಮ. ಕಾಣದ ದೇವರಿಗೆ ನನ್ನ ಕೈ ಹಿಡಿದು ನಡೆಸೋವರೆಗೂ ನಾನು ಇರ್ತೀನಿ. ಮುಂದೆ ನನ್ನ ಕೈ ಬಿಟ್ಟು ಧೈರ್ಯವಾಗಿ ಎದುರ್ನೆಲ್ಲದು ಹೇಳ್ಕೊಡ್ತೀನಿ. ಸಾವನ್ನು ಕಂಡ ಕಾಲಕಸದಂತೆ ಸುಡುವ ಕೆಂಡವ ತುಳಿದು ಕಡಿವ ಕತ್ತಿಯ ಮೇಲ್ನಡೆದು ಎದೆಯೊಳಗೆ ಭುಗಿಲೆದ್ದ ಭಯವನ್ನ ಬಳಿದು ಗಂಡದೆಯ ದಡ್ಡಾಗಿ ಮುನ್ನುಗ್ಗಿ ಬಂದ ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ. ಸಿಡಿಲ ಬರವ ತಲೆಯೋ ಬಾರೋ ಸರದಾರ. ಕುಸಿದ ಜೀವನ ಉಸಿರ ಕಾಯೋ ಸರದಾರ. ಹತ್ತಿ ಉಳಿಯೋ ವ್ಯಕ್ತಿಯಂತೆ ಸಿಡಿಲ ಬರವ ತಲೆಯೋ ಬಾರೋ.